ನುಡಿದ ನಿನ್ನ ನಾಲಿಗೆಯನ್ನೇ ಕಡಿದು ಹಾಕಬೇಕಾದಿತ್ತು. ಎಚ್ಚರ ಎಚ್ಚರ ಹುಚ್ಚ ಕುವೇರಿ, ರೆಕ್ಕೆ ಬಲೆಯಾದ ಹಕ್ಕಿನಿಂದ ಆಗಿ ಈ ರೀತಿ ಸೊಕ್ಕಿನಿಂದ ಮಾತನಾಡಿದ್ರೆ ನಿನ್ನ ಶೀಲ ಕೊಚ್ಚಿ ತಿನ್ನುವುದು ಈ ನನ್ನ ಬಲವಾದ ಛಲ. ಆ ನಿನ್ನ ಛಲಕ್ಕೆ ಹೇಗೆ ನನ್ನ ಬಲ ಉಪಯೋಗಿಸಬೇಕು ಅಂತ ನನಗೂ ಚೆನ್ನಾಗಿ ಗೊತ್ತು. ಎಲೆ ಗತ್ತು ಗಾರತಿ, ಎಲ್ಲ ಹುಡುಗರ ಎಲೆನ ಬಾಲ್ಯನೆ ಅಂದು ನಿನ್ನ ಕಲೆ ಬೇಸಿ ಕರೆದರೆ ನಿನ್ನ ಪ್ರೇಮ ಬಲೆಯಲ್ಲಿ ಬತ್ತಿ ನಿಲ್ಲೋದು ಜೋಕೆ. ಆಗ ನಿಮ್ಮ ಅಪ್ಪ ಕತ್ತಿ ಕಟಾರ ಹಿಡಿದು 6 ಮನೆ ತಿಂಗಳ ಚಾಡಿಪಡಿಸಿದ್ರು. ಕುಟಿಲ ಹೋದ ನಿನ್ನ ಶೀಲ ಮತ್ತೆ ಬರಲಾರ್ದು. ಜ್ಞಾಪಿಸಿಕೋ ತ್ಯಾಗರಾಜ್, ನೀನೊಬ್ಬ ನ್ಯಾಯಾಧೀಶರ ಎದುರು ನಿಂತು ನ್ಯಾಯ ಅನ್ಯಾಯಗಳನ್ನ ವಿಚಾರಿಸುವ ವಕೀಲನೇ ಇಂಥ ಹಲಕೋ ಕೆಲಸಕ್ಕೆ ಕೈ ಹಾಕಿದ್ರೆ ನಿನ್ನ ಅಜ್ಞಾನ ತುಂಬಿದ ಬುದ್ಧಿಗೆ ಬರೆ ಎಳಿವಿಯೇ ಜೋಕೆ. ಎಲೆ ಗತ್ತು ಗಾರತಿ, ಎಲ್ಲ ಹುಡುಗರನ್ನೇನು ಬಾಲ್ಯನೆ ಅಂದು ನಿನ್ನ ಕಲೆ ಬೇಸಿ ಕರೆದರೆ ನಿನ್ನ ಸೌಂದರ್ಯ ಸರವರ ಸೇಲೆಯಲ್ಲಿ ಕತ್ತಿ ನಿಲ್ಲೋದು ಜೋಕೆ. ಎಲ್ಲೋ ಹುಚ್ಚ, ನಿನ್ನ ಚುಚ್ಚು ಮಾತಿಗೆ ಮಳ್ಳಾಗುವ ಮಂಕಳೆಲ್ಲ ಈ ಪಲ್ಲವಿ. ನಿನ್ನಂತ ಇಂದ್ರನ ಸಭಾ ದಿನಾಲು ನನ್ನ ಮನೆಯ 10 ಭಾಗದಲ್ಲಿ ನಡೆಯುತ್ತಿದೆ. ಗೊತ್ತಿಲ್ಲವೇನೋ ನಾಚಿಕೆ ಇಲ್ಲದ ನರ ದಾಮನೆ. ನಾಚಿಕೆ ನಾಚಿಕೆ 3 ಅಕ್ಷರ ಚರ್ಮ ನಾನು ತಿಳಿದುಕೊಂಡರೆ ನಿನ್ನ ಸೀರೆಗೆ ಕಾಯಿ ಹಾಕುತ್ತಿರಲಿಲ್ಲ. ಈ ಛಲಗಾರ್ ತ್ಯಾಗರಾಜನಿಗೆ ನೀನು ವಿರೋಧವಾಗಿ ವರ್ತಿಸಿದ್ರೆ ನಿನ್ನ ಕಾಳೆ ಬರದ ಕಾಳೆ ಆಕಾಶ ತುಂಬೆಲ್ಲ ವ್ಯಾಪಿಸಿ ಕೈಲಾಸ ಪರಶಿವನಿಗೆ ಬಡಾವಣೆಗೆ ಶಿಫಾರ ಮಾಡಿತು. ಯಾಸ್ತರದಿಂದ ಒಪ್ಪಿಕೋ, ನಾನು ನಿನ್ನ ಪ್ರೇಯಸಿ ಅಂದು. ಪ್ರೇಯಸಿ? ಎಲ್ಲೋ ಹುಚ್ಚ, ಪ್ರೇಯಸಿ ಅರಸಿಯನ್ನ ಕೋಣದ ಬೇವರಸಿಗೆ ನಿನ್ನತೆಯೇ ರಸಿಕರ ರಾಜನಿತ್ತು. ಹಿಂದೆ ಮಹಿಷಾಸುರನೆಂಬ ದಿಟ್ಟ ರಾಕ್ಷಸ ಪಟ್ಟದ ರಾಜನಿತ್ತು. ನೆಟ್ಟಿ ಸೀಳಿಸಿಕೊಂಡ ಜಗನ್ಮಾತೆ ದೇವಿಯ ಕೈಯಲ್ಲಿ. ಅದರಂತೆ ನೀನ ಕೆಲಸ ಮಾಡಲು ಮುಂದಾದ್ರೆ ಹಂದಿಯೋಗಿ ಹಿರಣ್ಯಕಶಿಪನ ರಕ್ತ ಕುಡಿದಂತೆ ನಾನಿನ್ನ ರಕ್ತ ಕುಡಿಯದೆ ಬಿಡಲಾರೆ. ಬಾರ ಗಂಡ ಸಾಗಿ ಮುಂದಕ್ಕೆ. ಈ ರಕ್ತ ಕುಡಿಯುವ ರಾಕ್ಷಸಿ ಹಿಂದೆ ಹಂದಿಯಾಗಿ ಬಂದು ನನ್ನ ಕಶ್ಯಪ್ ನನ್ನ ಕೊಂದ ಅವನು